ಬಿಜೆಪಿ ಸರ್ಕಾರಕ್ಕೆ ಭ್ರಷ್ಟ ಈಶ್ವರಪ್ಪನಿಗೆ ಬಂಧಿಸಿ ಬಂಧಿಸಿ ಈಶ್ವರಪ್ಪನ ಬಂಧಿಸಿ ಅಧಿಕಾರ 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 ಈಶ್ವರಪ್ಪನ ಅಧಿಕಾರ 40% ಸರ್ಕಾರಕ್ಕೆ 40% ಸರ್ಕಾರಕ್ಕೆ ಅಧಿಕಾರ ಬೋಲೋ ಭಾರತ್ ಮಾತಾ ಕೀ तो मान्य ग्रामीणाभिवृद्धि सचिव ईश्वरप्पन नेर मेले आरोप प्राणव कड़ी राज्य के देश के गतिरतक विचार इवत केवल ईश्वरप्पन अल अनेक इलाके यथेच्छा तांडवाड़ीरतकू तक विचार अदर विरुद्ध इवत ना प्रतिभा ईश्वरप्पन राजीन को कानून प्रकार जेल के कल्वंत केसव इवत राज्य सरकार प्रतिभावेनो नम ऐन गुतिदार अध्यक्ष अंतर बहुत स्पष्ट राजाध्यक्ष अनेक सचिव भ्रष्टाचार मुल्दार डाक्युमेंट को सचिव कई बीड़कल सरकार इवत राज्य इवत 40% बंद है इन कल इलाके 45-50% दुड उसी शासक स्वतः इवत लंच पैस्थिति राज्य बंद दुड दुरदृष्टिकर संख्य अंत सदर्भ बयसते प्रतिभा ना इोदे भ्रष्टाचार इवत प्रतियो कतदार सरकार राज्य सरकार इबूद केंद्र सरकार इबू भ्रष्टाचार प्रतियो मतदार मतदात मूडीरतक विचार हिन्दली प्रतिभा रमक मुदे कर प्रतिभा सरकार तोलगलीवे राज्य केंद्र सरकार तोलगलीवे नम होराट निरंतर अंत सदर्भि इव कांग्रेस पक्ष कार्याध्यक्ष ध्रुवनारायण तमने उद्देश्य प्रदेश कांग्रेस समितिया अध्यक्ष मान्य ಡಿಕೆ ಶಿವಕುಮಾರ್ ಅವರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾದ ಮಾನ್ಯ ಸಿದ್ದರಾಮಯ್ಯ ಅವರ ಒಂದು ಸೂಚನೆ ಮೇರೆಗೆ ರಾಜ್ಯಾದ್ಯಂತ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಇದರ ಉದ್ದೇಶ ಈಗಾಗಲೇ ಪ್ರಾಸ್ತಾವಿಕವಾಗಿ ರಾಘವೇಂದ್ರ ಶಾಸಕರು ಹೇಳಿದ ರೀತಿಯಲ್ಲಿ ಮೊದಲನೇದಾಗಿ ಮಾನ್ಯ ಈಶ್ವರಪ್ಪನವರನ್ನ ಅವರು ರಾಜೀನಾಮೆ ಕೂಡಲೇ ಕೊಡಬೇಕು ಈಗಾಗಲೇ ಅವರು ನನಗೆ ಹೇಳಿದ್ದಾರೆ ರಾಜೀನಾಮೆಯನ್ನ ಇವತ್ತು ಸಾಯಂಕಾಲದೊಳಗೆ ನಾನು ಸಲ್ಲಿಸುತ್ತೇನೆ ಅಂತ ಹೇಳಿ ರಾಜೀನಾಮೆ ಕೊಡಬೇಕು ಮತ್ತು ಕಾನೂನಾತ್ಮಕವಾಗಿ ಅವರನ್ನ ಬಂಧಿಸಬೇಕು ಅಂತ ಹೇಳಿ ಒತ್ತಾಯ ಮಾಡಲಿಕ್ಕೆ ನಾವು ಈ ಪ್ರತಿಭಟನೆನ ಹಮ್ಮಿಕೊಂಡಿದ್ದೇವೆ ವಿಶೇಷವಾಗಿ ಕರ್ನಾಟಕ ರಾಜ್ಯ ಒಂದು ಪ್ರಗತಿಪರ ರಾಜ್ಯ ಇದು ಕರ್ನಾಟಕ ರಾಜ್ಯ ಜಗಜ್ಯೋತಿ ಬಸವಣ್ಣ ಅವರು ಇಲ್ಲಿ ನಮಗೆ ಎಲ್ಲ ಒಂದು ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಸುಖ ಶಾಂತಿ ನೆಮ್ಮದಿಯಿಂದ ಬಾಳತಕ್ಕಂತ ವಾತಾವರಣ ಕರ್ನಾಟಕ ರಾಜ್ಯದಲ್ಲಿ ಇದೆ सर्व जनांग शांतिया तोट कर्नाटक नानू कूड़ा 10 वर्ष संसदन सदर्भ देश राज्य कर्नाटक अंतर्रे बहुत गौरव को ना इतचीन दिवस भारतीय जनता पक्ष यू अधिकार बंद समय व्यापक भ्रष्टाचार व्यापक भ्रष्टाचार कर्नाटक राज्य लूटी मतलबाता मोदलने बारी अधिकार 2008-13 बंद सदर्भली भ्रष्टाचार आरोप मेले हलवर मंत्री राजीन को जेलू कूड़ा हम कर्नाटक गणि लूटी कर्नाटक बोक्कस के तुम हणव लूटी मत एरने बारी अधिकार बंदने बारी अधिकार बंदू कूड़ा मान यद्यूरपन मुख्यमंत्री बदलवे कारण ऐन पक्षद शासक पक्षद मुखंड नेर यद्यूरपन विजयेंद्र मेले आरोप भ्रष्टाचार मेल आरोप बसवराज पाटील हेत्ताळ्रु नेरवा आरोप व्यापक भ्रष्टाचार नड़ीतिदे अंत माने एच विश्वनाथ विधान परिषत् सदस्य आरोप इवत्तु कर्नाटक राज्य कंट्राक्टर असोसिएशन अध्यक्ष केंपण्ण नेरवा प्रधानमंत्री पत्र बरेदिद्दारे गृह मंत्री अमित शाह पत्र बरेदिद्दारे 40% कमीशन केळ्तारे नावु केलस माड्लिक्के साध्य आगुत्तिल्ल अंत
ಆದರೂ ಕೂಡ ಪ್ರಧಾನಮಂತ್ರಿಗಳು ಗೃಹಮಂತ್ರಿಗಳು ಎಲ್ಲರೂ ಕೂಡ ಮೌನ ವಹಿಸಿದ್ದಾರೆ. ಇದಕ್ಕೆ ಜೀವಂತ ಸಾಕ್ಷಿ ಮೊನ್ನೆ ಹತ್ಯೆಯಾದಂತ ಸಂತೋಷ್ ಪಾಟೀಲ್ ಅವರು. ಸಂತೋಷ್ ಪಾಟೀಲ್ ಅವರು ಅವರ ಆತ್ಮಹತ್ಯೆ ಮಾಡೋ ಮುಂಚೆ ಅವರು ಹೇಳಿಕೆನ ಕೊಟ್ಟಿದ್ದಾರೆ, ಅವರು ಹೇಳಿಕೆ ಕೊಟ್ಟಿದ್ದಾರೆ, ಪತ್ರ ಬರೆದಿದ್ದಾರೆ, ಮತ್ತೆ ಈಶ್ವರಪ್ಪ ಅವ್ರನ್ನ ಹಲವು ಬಾರಿ ಭೇಟಿ ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಆ ಬೆಳಗಾವಿ ಜಿಲ್ಲೆ ಆ ಒಂದು ಹಿಂಡಲ್ಗ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನಾನು ಅಧ್ಯಕ್ಷನಾಗಿ ಸಂತೋಷ್ ಪಾಟೀಲ್ ಅವ್ರ ಜೊತೆ ನಾನು ಕೂಡ ಎರಡು ಮೂರು ಬಾರಿ ಈಶ್ವರಪ್ಪನವ್ರನ್ನ ಭೇಟಿ ಮಾಡಿದ್ದೀನಿ. ಕಾಮಗಾರಿಗಳಾಗಿದೆ, ಆ ಹಣ ಬಿಡುಗಡೆ ಮಾಡಿ ಅಂತೇಳಿ ಮನವಿ ಮಾಡಿದ್ರು ಕೂಡ ಹಣ ಕಮಿಷನ್ ಕೊಡದೆ ಆ ಅನುದಾನ ಬಿಡುಗಡೆ ಮಾಡೋದಿಲ್ಲ ಅಂತೇಳಿ ಮನನೊಂದು ಅವರು ಆತ್ಮಹತ್ಯೆಯನ್ನು ಉಡುಪಿನಲ್ಲಿ ಮಾಡಿಕೊಂಡಿದ್ದಾರೆ. ಮತ್ತೆ ಅವರ ಸಂತೋಷ್ ಪಾಟೀಲ್ ಅವರ ಪತ್ನಿ ಅವರು ಕೂಡ ನನ್ನ ಸಾವಿಗೆ ನೇರ ಕಾರಣ ಈಶ್ವರಪ್ಪ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ರಾಜೀನಾಮೆ ತಕ್ಷಣ ಕೊಡಬೇಕಿತ್ತು. ಜೊತೆಗೆ ಪೊಲೀಸ್ ಇಲಾಖೆ ಕಂಪ್ಲೀಟ್ ಅವ್ರು ಯಾವುದೇ ರೀತಿಯಾದಂಥ ಕ್ರಮವನ್ನು ತಕ್ಷಣ ತಗೊಳ್ಬೇಕಿದೆ. FIR ರಿಜಿಸ್ಟರ್ ಆಗಿದೆ, FIR ರಿಜಿಸ್ಟರ್ ಆದಮೇಲೆ ಇಮಿಡಿಯೇಟ್ ಅವ್ರನ್ನ ಬಂಧಿಸ್ಬೇಕು, ಕೊಲೆಯ ಆಪಾದನೆ ಮೇಲೆ ಅವ್ರನ್ನ ಬಂಧಿಸ್ಬೇಕಾಗಿತ್ತು, ಇದುವರೆಗೂ ಕೂಡ ಅನಿಸಿಲ್ಲ. ಹಾಗಾಗಿ ಇವತ್ತು ಪೊಲೀಸ್ ಇಲಾಖೆಯನ್ನು ಕೂಡ ಯಾವುದೇ ರೀತಿಯ ಕ್ರಮವನ್ನು ತಗೊಳ್ತಿಲ್ಲ, ಸರ್ಕಾರದ ಕೈಗೊಂಬೆಗಳಾಗಿ ಪೊಲೀಸ್ ಇಲಾಖೆ ಇವತ್ತು ವರ್ತನೆ ಮಾಡ್ತಿದೆ. ಆ ಹಿನ್ನೆಲೆಯಲ್ಲಿ ನಾವು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇಡೀ ರಾಜ್ಯಾದ್ಯಂತ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಿದ್ದೇವೆ. ಇದ್ರ ಜೊತೆಗೆ ಎಲೆಗಳು ಇವತ್ತು ಗಗನಕ್ಕೇರ್ತಾ ಇದೆ. ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಒಂದ್ ಕಡೆ ಕಾನೂನು ಸುವ್ಯವಸ್ಥೆ ಸರಿ ಇರಬೇಕು, ಇನ್ನೊಂದ್ ಕಡೆ ಜನಜೀವನರಿಗೆ ಒಳ್ಳೆ ರೀತಿಯಲ್ಲಿ ಬಾಳ್ವೆ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆದ್ರೆ ಇವತ್ತು ಕಾನೂನು ವ್ಯವಸ್ಥೆಯನ್ನು ಕೂಡ ಕುಸಿದಿದೆ, ಇನ್ನೊಂದ್ ಕಡೆ ಬೆಲೆ ಏರಿಕೆಯನ್ನು ಕೂಡ ಹೆಚ್ಚುತ್ತಾ ಇದೆ. ಇವತ್ತು ರಸಗೊಬ್ಬರಗಳು, ಇವತ್ತು ಯೂರಿಯಾ ಇರ್ಬೋದು, ಪೊಟ್ಯಾಶ್ ಇರ್ಬೋದು, ಸೂಪರ್ ಇರ್ಬೋದು, ಇವತ್ತು ಬೆಲೆಗಳು ಹೆಚ್ಚಿದೆ, ದವಸ ಧಾನ್ಯಗಳ ಬೆಲೆ ಹೆಚ್ಚಿದೆ, ಪೆಟ್ರೋಲ್ ಡೀಸೆಲ್ ಗ್ಯಾಸ್ ದರ ಗಗನಕ್ಕೇರ್ತಾ ಇದೆ. ಹಾಗಾಗಿ ಜನಸಾಮಾನ್ಯರ ಮೇಲೆ ತೆರಿಗೆಯನ್ನ ಹೇರ್ತಕ್ಕಂಥ ಕೆಲಸ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಕೂಡ ಕೇಂದ್ರ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಜನಸಾಮಾನ್ಯರಿಗೆ ಜನಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಭಾರತೀಯ ಜನತಾ ಪಕ್ಷ ಯಾವಾಗಲೂ ಕೂಡ ಅಧಿಕಾರಕ್ಕೆ ಬಂದಂತಹ ಸಮಯದಲ್ಲಿ ಈ ಬೆಲೆಗಳ ಗಗನಕ್ಕೇರ್ತಾ ಇರ್ತಕ್ಕಂಥದ್ದು, ಮತ್ತೆ ವಿಶೇಷವಾಗಿ ದೊಡ್ಡ ಶ್ರೀಮಂತರನ್ನ ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳಿಗೆ ತೆರಿಗೆಯನ್ನು ವಿಧಿಸಿ ಬಂದಂತ ಹಣವನ್ನು ತಗೊಂಡು ಬಡ ಜನರಿಗೆ ಕಾರ್ಯಕ್ರಮ ಕೊಡಬೇಕು ಇವರು. ಆದ್ರೆ ಬಡ ಮತ್ತು ಮಧ್ಯಮ ರೈತರ ಮೇಲೆ ತೆರಿಗೆ ಏರಿ ಬಂದಂತ ಹಣವನ್ನ ಶ್ರೀಮಂತರಿಗೆ ಕೊಡುವಂತ ಕೆಲಸ ಮಾಡ್ತಿದ್ದಾರೆ ಇವತ್ತು. ಅದಕ್ಕೆ ಉದಾಹರಣೆ ಅದಾನಿ ಅಂಬಾನಿ ಅವರ ಆದಾಯ ನೀವು ನೋಡೋದಾದ್ರೆ ಇವತ್ತು ಏಷ್ಯಾದಲ್ಲಿ ಅತ್ಯಂತ ದೊಡ್ಡ ಶ್ರೀಮಂತ ಅದಾನಿ ಅವರು, ಅದೇ ರೀತಿ ಅಂಬಾನಿ ಅವರು. ಸೊ ಇಬ್ಬರು ವ್ಯಕ್ತಿಗಳಿಗೆ ಶ್ರೀಮಂತಿಕೆ ಒಂದ್ ಕಡೆ ಆಗುತ್ತೆ, ಇನ್ನು ಬಡ ಜನರ ಮೇಲೆ ತೆರಿಗೆ ಹೊರತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ವಿಶೇಷವಾಗಿ ಕೈಗಾರಿಕೋದ್ಯಮಗಳಿಗೆ ವಿಧಿಸಬೇಕಾಗಿದ್ದಂತ ತೆರಿಗೆ ಏನಿದೆ, ಕಸ್ಟಮ್ ಡ್ಯೂಟಿ ಏನಿದೆ, ಎಕ್ಸೈಸ್ ಕಸ್ಟಮ್ ಡ್ಯೂಟಿ, ಆ ತೆರಿಗೆಯನ್ನ 37% ಇಂದ 24% ಇರಿಸಿದ್ದಾರೆ. ಹಾಗಾಗಿ ಆ ಕಾರ್ಪೊರೇಟ್ ಟ್ಯಾಕ್ಸ್ ಕೂಡ ಇಳಿಮುಖ ಮಾಡಿ ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ ಇವತ್ತು ಅನುಕೂಲ ಮಾಡುವಂತ ಕೆಲಸ ಮಾಡುತ್ತಿದ್ದಾರೆ. ಹಾಗಾಗಿ ಇವತ್ತು ಒಂದ್ ಕಡೆ ನಮ್ಮ ಒತ್ತಾಯ ಈಶ್ವರಪ್ಪನವ್ರನ್ನ ಬಂಧಿಸಬೇಕು ಅಂತಕ್ಕಂಥದಕ್ಕೆ ಇವತ್ತು ಪ್ರತಿಭಟನೆ ಅನ್ಕೊಂಡಿದ್ದಾವೆ. ಮತ್ತೆ ಅವ್ರನ್ನ ಎಲ್ಲಿವರೆಗೂ ಬಂಧಿಸೋದಿಲ್ವಾ ಅಲ್ಲಿವರೆಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಇಡೀ ರಾಜ್ಯಾದ್ಯಂತ ತಾಲೂಕಿನಾದ್ಯಂತ ಈ ಪ್ರತಿಭಟನೆ ನಿರಂತರವಾಗಿ ಸಾಗ್ತಾ ಇದೆ. ಈಗಾಗಲೇ 24 ಗಂಟೆ ಅಹೋರಾತ್ರಿ ವಿಧಾನಸೌಧ ಮುಂದೆ ನಮ್ಮ ಪಕ್ಷದ ಶಾಸಕರು ವಿರೋಧ ಪಕ್ಷದ ನಾಯಕರು ಎಲ್ಲರೂ ಕೂಡ ಧರಣಿ ಕುಳಿತಿದ್ದಾರೆ. ನಾವು ಬಂಧಿಸೋವರೆಗೂ ಕೂಡ ನಮ್ಮ ಹೋರಾಟವನ್ನು ನಾವು ಮುಂದುವರಿಸುತ್ತೇವೆ. ಧ್ರುವನಾರಾಯಣ ಅವರು ಮಾಜಿ ಸಂಸದ ಕಾರ್ಯಾಧ್ಯಕ್ಷರು ಸವಿಸ್ತಾರವಾಗಿ ಈ ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ಏನು ಆಡಳಿತ ಮಾಡ್ತಾ ಇದೆ, ಕೇಂದ್ರದಲ್ಲಿ ಆಡಳಿತ ಮಾಡ್ತದೆ, ವಿವಿಧ ವಿಚಾರಗಳನ್ನು ಅವ್ರು ತಿಳಿಸಿದ್ದಾರೆ. ಆದರೆ ಇವತ್ತು ಮುಖ್ಯವಾಗಿ ನಾನು ಬರೋದು ಒಂದು 2 ಮಿನಿಟ್ಸ್ ನಾನು ಮಾತಾಡ್ತೇನೆ, ಬಹಳ ಪ್ರಮುಖ ಆದಂತಹ ವಿಚಾರ ನಾನು ಮಾತಾಡ್ತೇನೆ. ದಟ್ ಈಸ್ ಪರ್ಟೇನಿಂಗ್ ಟು ದ ಲಾ. ಈಗ ಒಬ್ಬ ಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ಮಂತ್ರಿ ಆಗ್ಬೇಕಾದ್ರೆ, ಪ್ರಧಾನಮಂತ್ರಿ ಆಗ್ಬೇಕಾದ್ರೆ, ಮುಖ್ಯಮಂತ್ರಿ ಆಗ್ಬೇಕಾದ್ರೆ ನಾವು ಓದ್ ತಗೊಳ್ತೇವೆ ಸಂವಿಧಾನದ ಮೇಲೆ. ಸಂವಿಧಾನದ ಮೇಲೆ ಓದ್ ತಗೊಂಡಾಗ ಇವೆಲ್ಲ ವಿಚಾರಗಳನ್ನು ಹೇಳ್ತಾರೆ, ಯಾರ ಮೇಲೆ ದ್ವೇಷ ಮಾಡಬಾರ್ದು, ರಾಗ ಮಾಡಬಾರ್ದು, ಯಾರಿಗೂ ಇದನ್ನು ಬಿಟ್ಕೊಡ್ಬಾರ್ದು, ಕ್ರಿಮಿನಲ್ ಇದನ್ನು ಮಾಡಬಾರ್ದು, ಅಪರಾಧ ಮನೋಭಾವನೆ ಇರುವ ಅದೆಲ್ಲ ಓದ್ ತಗೊಂಡಿರ್ತೇನೆ. ಆದ್ರೆ ಭಾರತೀಯ ಜನತಾ ಪಾರ್ಟಿನಲ್ಲಿ ಏನು ಸಂವಿಧಾನದ ಮೇಲೆ ಓದ್ ತಗೊಂಡಿರ್ತಾರೆ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲದಂಗಿದ್ದಾರೆ ಎಲ್ಲರೂ ಬಹುತೇಕ. ಇದಕ್ಕೆ ದೊಡ್ಡ ಸಾಕ್ಷಿ ಈಶ್ವರಪ್ಪ.
ಮತ್ತು ಹಲವಾರು ಹಿಂದಿನ ಮಂತ್ರಿಗಳು. ಇಲ್ಲಿ ಪ್ರಶ್ನೆ ಇರೋದು ಏನು ನೋಡಿ, ತಾವು ನೋಡಿದ್ರಿ ರಾಜ್ಯದಲ್ಲಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕೆಂಪಣ್ಣವರು ಕಳೆದ ಜೂನ್ ನಲ್ಲಿ ಅಂದ್ರೆ ಈಗ ಸುಮಾರು 10 ತಿಂಗಳ ಹಿಂದೆ ಪ್ರಧಾನಮಂತ್ರಿಗಳಿಗೆ ಕೇಂದ್ರದ ಗೃಹ ಮಂತ್ರಿಗಳಿಗೆ ಪತ್ರ ಬರೆದು ನಮ್ಮ ರಾಜ್ಯದಲ್ಲಿ ಏನ್ ಕಾಮಗಾರಿಗಳು ನಡೀತಿದೆ, ಈ ಕಾಮಗಾರಿಯಲ್ಲಿ 40% ನೇರವಾಗಿ ಮಂತ್ರಿಗಳು ಶಾಸಕರು ಅಧಿಕಾರಿಗಳೆಲ್ಲ ಸೇರಿ ಬಿಜೆಪಿ ಸರ್ಕಾರದಲ್ಲಿ ವಸೂಲಿ ಆಗ್ತಾ ಇದೆ ಅಂತ ಹೇಳಿ ಸ್ಪಷ್ಟವಾಗಿ ಲಿಖಿತದಲ್ಲಿ ಹೇಳಿದ್ದಾರೆ, ಬರೆದು ಕೊಟ್ಟಿದ್ದಾರೆ. ನೀನು ಎನ್ಕ್ವೈರಿ ಮಾಡ್ರಿ ಅಂತ ಹೇಳಿದ್ರು ಪ್ರಧಾನಮಂತ್ರಿಗೆ. ಆದ್ರೆ ಪ್ರಧಾನಮಂತ್ರಿ ಹೇಳಿದ್ರು ಏನು ಮಾಡಲಿಲ್ಲ. ಅವ್ರು ಹೇಳಿದ್ರಲ್ಲ ನಾ ಕಾಂಗ ದೇವಗಾನೆಂಗ ಅಂತ ಹೇಳಿದ್ರಲ್ಲ, ಮತ್ತೆ ಹಾಗಾದ್ರೆ ಎಲ್ಲಿ ಹೋಗ್ತೀವಿ ಪ್ರಧಾನಮಂತ್ರಿ? ಇದು ದಟ್ ಮೀನ್ಸ್ ಇಸ್ ಹಿಪೋಕ್ರೆಟಿಕ್ ಪ್ರೈಮ್ ಮಿನಿಸ್ಟರ್, ಇಸ್ ಹಿಪೋಕ್ರೆಟಿಕ್ ಪ್ರೈಮ್ ಮಿನಿಸ್ಟರ್. ಏನು ಆಗ್ಲಿಲ್ಲ. ತದನಂತರ ಮುಖ್ಯಮಂತ್ರಿಗಳ ಬದಲಾವಣೆ ಆಯ್ತು, ಬೊಮ್ಮಾಯಿ ಅವರು ಬಂದ್ರು. ಬೊಮ್ಮಾಯಿ ಅವರಂದ್ಮೇಲೂ ಕೂಡ ಈ ಭ್ರಷ್ಟಾಚಾರ ಇದೇ ತರ ವ್ಯಾಪಕವಾಗಿ ಮುಂದುವರೆದಿದೆ. ಇವತ್ತೇನು ನಿನ್ನೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸಂತೋಷ್ ಪಾಟೀಲ್, ಬೆಳಗಾವಿ ಜಿಲ್ಲೆಯ ಬಿಜೆಪಿ ಕಾರ್ಯಕರ್ತರು, ಅವ್ರು ಕಾಂಗ್ರೆಸ್ ಕಾರ್ಯಕರ್ತರಲ್ಲ. ಅವರೇ ಹೇಳಿದ್ದಾರೆ ನಾನು ಬಿಜೆಪಿ ಕಾರ್ಯಕರ್ತ ಅಂತೇಳಿ. ಅವ್ರ ಹಳ್ಳಿನಲ್ಲಿ, ಅವ್ರ ಸ್ವಂತ ಹಳ್ಳಿನಲ್ಲಿ ಹಿಂದಲ್ಗಾದಲ್ಲಿ ಕೆಲಸ ಮಾಡಬೇಕಾಗಿದೆ ರಸ್ತೆ ಅದನ್ನೆಲ್ಲ. ಆ ಕಾಮಗಾರಿಯನ್ನ ಈಶ್ವರಪ್ಪ ಅವ್ರನ್ನ ಭೇಟಿ ಮಾಡಿ ಅವರ ಮನವೊಲಿಸಿ ತೆಗೆದುಕೊಂಡು ಕಾಮಗಾರಿ ಪ್ರಾರಂಭ ಮಾಡಿದ್ದಾರೆ. ಸರ್ಕಾರಿ ಆದೇಶ ಆಗದೆ ಇದ್ರು ಈಶ್ವರಪ್ಪ ಕೆಲಸ ಪ್ರಾರಂಭ ಮಾಡಿ ಅಂತ ಹೇಳ್ಬಿಟ್ರು. ಒಬ್ಬ ಮಂತ್ರಿ ಹೇಳಿದಾರಂತ ಅವ್ರು ಕೆಲಸ ಮಾಡಿದ್ರು. ಪಾಪ ಅವರು ವೈಯಕ್ತಿಕ ದುಡ್ಡು ಹಾಕಿ 4,12,00,000 ರೂಪಾಯಿ ವರ್ಕ್ ಈಸ್ ಕಂಪ್ಲೀಟೆಡ್, ಆದ್ರೆ ಇವತ್ತಿನವರೆಗೂ ಬಿಲ್ ಪೇಮೆಂಟ್ ಆಗಿಲ್ಲ, ವರ್ಕ್ ಆರ್ಡರ್ ಆಗಿಲ್ಲ ಅಂತ ತಾಂತ್ರಿಕ ಸಮಸ್ಯೆಯನ್ನು ಓಡ್ತಾರೆ. ಅದಕ್ಕೆ ಕಾರಣ ನೀವು 40% ದುಡ್ಡು ಕೊಟ್ರೆ ಮಾತ್ರ ಅದನ್ನ ಜೀವ ಹೊರಡಿಸ್ತೀನಿ ಅಂತ ಅವರು ಪಿಎ ಹೇಳಿ ಈಗಾಗಲೇ 17,00,000 ರೂಪಾಯಿ ಪೇ ಮಾಡಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಯಾರು? ಸಂತೋಷ್ ಪಾಟೀಲ್. ಇಟ್ ಈಸ್ ಆನ್ ರೆಕಾರ್ಡ್. ಹೀಗಾಗಿ ಇವತ್ತು ಇಲ್ಲಿ ಎರಡು ವಿಚಾರಗಳಿದೆ, ಒಂದು ಆತ್ಮಹತ್ಯೆ ವಿಚಾರ, ಒಂದು ಲಂಚದ ಪ್ರಕರಣದ ವಿಚಾರ. ಅವ್ರೇನು ಹೇಳಿದರೆ ಈ ನಾನು ಇವತ್ತು ನುಕ್ಸಾನ್ ಆಗಿದೆ, ಬಹಳ ನಾನು ತೊಂದರೆಯಲ್ಲಿದ್ದೀನಿ, ನನಗೆ ಬಹಳ ಒತ್ತಡ ಬಂತು, ಸಾಲಗಾರ ಕಾಟ ಆಗಿದೆ, ನನಗೆ ಜೀವ ಸಿಕ್ಕ ಯಾವುದು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಅವರೇ ಪತ್ರಕರ್ತರಿಗೆ ಮೆಸೇಜ್ ಹಾಕಿ ಉಡುಪಿಯಲ್ಲಿ ವಿಷ ಗುಡಿಸತ್ತು ಇದ್ದಾರೆ. ಹೀಗಾಗಿ ಈ ಆತ್ಮಹತ್ಯೆಗೆ ನೇರವಾಗಿ ಕಾರಣ ಯಾರು? ಮಾನ್ಯ ಈಶ್ವರಪ್ಪ ಗ್ರಾಮೀಣಾಭಿವೃದ್ಧಿ ಮಂತ್ರಿ. ಕಾನೂನಿನಲ್ಲಿ ಏನ್ ಹೇಳ್ತಾರೆ, ಮತ್ತೆ ಅವ್ರ ಸಂಬಂಧಿಕರು ಈಗಾಗಲೇ ಕೇಸ್ ಅನ್ನ ಬುಕ್ ಮಾಡಿದ್ದಾರೆ. ಪೊಲೀಸ್ ಆಲ್ಸೋ ಬುಕ್ಡ್ ಕೇಸ್ ಅಂಡರ್ IPC 306 306(3)(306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 
ಸೆಕ್ಷನ್ 306 ಅಲ್ಲಿ ಒಂದ ಸಾರಿ ಕೇಸ್ ಬುಕ್ ಆದ್ರೆ ಇಟ್ ಇಸ್ ಎ ನಾನ್ ಕಂಪೋರ್ಟಬಲ್ ಕೇಸ್ ಕಾಗ್ನಿಜಿಬಲ್ ಕೇಸ್ ನಾನ್ ಮೆಲಿಬಲ್ ಕೇಸ್ ಪ್ಲಸ್ 10 ಇಯರ್ಸ್ 10 ವರ್ಷ ಜೈಲ್ ಶಿಕ್ಷೆ ಆಗ್ತದೆ ಅದಕ್ಕೆ ಪ್ಲಸ್ ಪೆನಾಲ್ಟಿ 10 ವರ್ಷ ಇದು ಅಂದ್ರೆ ಇದು ನಾನ್ ಮೆಲಿಬಲ್ ಕಾಗ್ನಿಜಿಬಲ್ ಅಂಡ್ ನಾನ್ ಕಂಪೋರ್ಟಬಲ್ ಕೇಸ್ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವುದೇ ವ್ಯಕ್ತಿ ಎಷ್ಟು ದೊಡ್ಡವನಾಗಿದ್ರು ಕೂಡ ಆ ಸೆಕ್ಷನ್ ಅಲ್ಲಿ ಆದ್ರೆ ಇಟ್ ಇಸ್ ಬೌಂಡೆಡ್ ಡ್ಯೂಟಿ ಆಫ್ ದ ಪೊಲೀಸ್ ಟು ಅರೆಸ್ಟ್ ಹಿಮ್ ಫಸ್ಟ್ ಫಸ್ಟ್ ಅರೆಸ್ಟ್ ಮಾಡಬೇಕು ಮುಂದೆ ಕೋರ್ಟಿಗೆ ಬಿಟ್ಟಂತ ವಿಚಾರ ಬೇಲ್ ಕೊಡೋದು ಬಿಡೋದು ಆದ್ರೆ ಇಲ್ಲಿ ಕಾನೂನು ಪ್ರಕಾರ ಏನು ನಡೀತಾ ಇಲ್ಲ ಇದಕ್ಕೆ ಮುಖ್ಯಮಂತ್ರಿ ಮತ್ತು ಸರ್ಕಾರ ಅವರನ್ನು ರಕ್ಷಣೆ ಮಾಡ್ತಾ ಇದೆ ಸಂವಿಧಾನಬದ್ಧವಾಗಿ ಕೆಲಸ ಆಗ್ತಾ ಇಲ್ಲ ಅದನ್ನಾದರೂ ಬೊಮ್ಮಾಯಿಯವರು ತಿಳ್ಕೋಬೇಕಲ್ಲ ಅವರು ಲಾ ಮಿನಿಸ್ಟರ್ ಇದ್ದಾರೆ ಮಾಧವಸ್ವಾಮಿ ಹಿಮ್ಸೆಲ್ಫ್ ಈಸ್ ಎ ಲಾಯರ್ ವೈ ಇಸ್ ನಾಟ್ ಓಪನಿಂಗ್ ಹಿಸ್ ಮೌತ್ ಅದಕ್ಕೆ ಇಲ್ಲಿ ಖಂಡಿತವಾಗಿ ರಕ್ಷಣೆ ಮಾಡ್ತಾರೆ ಮತ್ತು ಯಾಕೆ ಅವ್ರನ್ನ ಬಂಧಿಸಬೇಕಂದ್ರೆ ನಾವೇನು ಕಾಂಗ್ರೆಸ್ ನವರು ಸುಮ್ಮನೆ ಹೇಳ್ತಾ ಇಲ್ಲ ಅವ್ರನ್ನ ಬಂಧಿಸಿ ನಾವೇನು ಖುಷಿ ಪಡಬೇಕಾಗಿಲ್ಲ ಅವ್ರನ್ನ ಬಂಧಿಸ್ತೇವೆ ನಾಳೆ ಸಾಕ್ಷಿಗಳು ಹಾಳಾಗ್ತವೆ ದೇ ಮೇ ಟ್ಯಾಂಪರ್ ದ ವಿಟ್ನೆಸ್ ಇನ್ಫ್ಲೂಯೆನ್ಸಿಂಗ್ ಅದಕ್ಕೆ ಅವ್ರು ಒಳಗಾಗಬೇಕು ಫಸ್ಟ್ ಅದರ ಸಲುವಾಗಿ ಈ ಬರೀ ರಾಜೀನಾಮೆ ಕೊಟ್ಟರೆ ಸಾಲೋದಿಲ್ಲ ಅವ್ರು ಫಸ್ಟ್ ಇಟ್ ಇಸ್ ದ ಬೌಂಡೆಡ್ ಡ್ಯೂಟಿ ಆಫ್ ದ ಪೊಲೀಸ್ ವಾಟ್ ದ ಹೆಲ್ಪ್ ಬಿಜೆಪಿ ಡಿಜೆಪಿ ಡೈರೆಕ್ಟರ್ ಜನರಲ್ ಪೊಲೀಸ್ ಇಸ್ ಡೂಯಿಂಗ್ ಹೋಮ್ ಸೆಕ್ರೆಟರಿ ಇಸ್ ಡೂಯಿಂಗ್ ವಾಟ್ ಇಸ್ ದರ್ ಡ್ಯೂಟಿ ಸರ್ಕಾರಕ್ಕೆ ತಲೆ ಇಲ್ಲ ಅಂದ್ರೆ ಪೊಲೀಸರ ಜವಾಬ್ದಾರಿ ಬೇಡವಾ ಅದಕ್ಕೆ ತಕ್ಷಣವೇ ಅವ್ರನ್ನ ಬಂಧಿಸಬೇಕು ಮುಖ್ಯಮಂತ್ರಿಗೆ ಏನಾದರೂ ನೈತಿಕತೆ ಇದ್ರೆ ಹೋಮ್ ಮಿನಿಸ್ಟರ್ ಅರ್ಗ ನಾರೇಂದ್ರಗೆ ಏನಾದರೂ ಕಾನೂನಿನ ಜ್ಞಾನ ಇದ್ರೆ ಫಸ್ಟ್ ಈ ಶೂಟ್ ಫಾಸ್ಟ್ ಪೊಲೀಸ್ ಟು ಅರೆಸ್ಟ್ ಇದು ನಂಬರ್ ಒನ್ ನಂಬರ್ ಟೂ ಅವ್ರು ಹೇಳಿದ್ದಾರೆ ಸಂತೋಷ್ ಪಾಟೀಲ್ ನಾನು 17 ಲಕ್ಷ ರೂಪಾಯಿ ಲಂಚ ನಾವು ಬಿ ಎ ಕೊಟ್ಟಿದ್ದೀನಿ ಅಂತ ಹೇಳಿದ್ರು ಯಾರಿಗೆ ಈಶ್ವರಪ್ಪ ಬಿ ಎಗೆ ಇಟ್ ಇಸ್ ಆನ್ ರೆಕಾರ್ಡ್ ದಟ್ ಮೀನ್ಸ್ ಇದು ಏನಿದು ಆಸ್ ಫಾರ್ ದ ಕರಪ್ಷನ್ ಆಕ್ಟ್ ನೇರವಾಗಿ ಆರೋಪ ಇದೆ ಆದ್ರೆ ನಾಳೆ ಕೋರ್ಟ್ನಾಗ ಆಗ್ಲಿ ನಿಂತ್ಕೋರಿ ಆ ಮಾತು ಬೇರೆ ಆದ್ರೆ ಒನ್ ಇಸ್ ಎ ಕರಪ್ಷನ್ ಚಾರ್ಜ್
and there is an abetment of the suicide. These are the very, very, very criminal attitude ಇರೋದ್ರಿಂದ ಅವ್ರನ್ನ ಬಂಧಿಸಬೇಕು ನಂಬರ್ ಒನ್. ಹೀಗಾಗಿ ಇವತ್ತು ಒಟ್ಟಾರೆ ಭಾರತೀಯ ಜನತಾ ಪಾರ್ಟಿ ಬರೀ ಜನರಿಗೆ ಮೋಸ ಮಾಡ್ತಾರೆ. ದೇರ್ ಆರ್ ಸೋ ಮೆನಿ ಕ್ರಿಮಿನಲ್ಸ್. ಇವತ್ತು ಹೇಳಿದಾರೆ ನಿನ್ನೆ ಕೆಂಪಣ್ಣ ಡೈರೆಕ್ಟ್ಲಿ ಚಾರ್ಜ್ ಅಗ್ರೆಸ್ಟ್ ಸುಧಾಕರ್ ಆನರಬಲ್ ಮಿನಿಸ್ಟರ್ ಫಾರ್ ಹೆಲ್ತ್ ಇವ್ರು ಆನರಬಲ್ ಅಂತ ಹೇಳ್ಬೇಕು ನಾವು ನಾಚಿಕೆ ಬರ್ತದೆ ನಮ್ಗೆ ಗೌರವಾನ್ವಿತ ಮಂತ್ರಿಗಳಂತ ಹೇಳಕ್ಕೆ ನಾಚಿಕೆ ಬರ್ತದೆ ಇವ್ರಿಗೆಲ್ಲ. ಸುಧಾಕರ್ ಮೇಲೆ ಹೇಳಿದ್ರು ಅವರು ಹೈಯೆಸ್ಟ್ ಕರಪ್ಟ್ ಮಿನಿಸ್ಟರ್ ಇನ್ ದ ಕ್ಯಾಬಿನೆಟ್ ಅಂತ ಹೇಳಿ ಇನ್ನೂ ನಾಲ್ಕೈದು ಮಿನಿಸ್ಟರ್ ಇದಾರೆ ಹದಿನೈದು ಇಪ್ಪತ್ತು ಶಾಸಕರು ಯಾರು ತಗೊಂಡ್ರೆ ಮೇಲೆ ಡಾಕ್ಯುಮೆಂಟ್ ಕೊಡ್ತೀವಂತೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ನಾಚಿಕೆ ಬರಬೇಕು ಸರ್ಕಾರಕ್ಕೆ, ಮೊರಾಲಿಟಿ ಇರಬೇಕು. ಈಸ್ ದೇರ್ ಎನಿ ಮೊರಾಲಿಟಿ ಇನ್ ದ ಗವರ್ಮೆಂಟ್? ಅದಕ್ಕೆ ದೇ ಆರ್ ಅನ್ಫಿಟ್. ನನ್ನ ಪ್ರಕಾರ ಸರ್ಕಾರವನ್ನೇ ವಜಾಗೊಳಿಸಬೇಕು. ನಾನು ರಾಜ್ಯಪಾಲರಿಗೆ ಕೈ ಮುಗಿದು ಕೇಳ್ತೇನೆ, ಇಂಥ ಸರ್ಕಾರವನ್ನು ದಯಮಾಡಿ ಇಡಬೇಡ್ರಿ. ಇಂಪೋಸ್ ಆರ್ಟಿಕಲ್ 356 ಇಮಿಡಿಯೇಟ್ಲಿ, ಆರ್ಟಿಕಲ್ 356 ಅನ್ನ ಕೊಳಿಸಿ ಸರ್ಕಾರವನ್ನು ವಜಾ ಮಾಡಬೇಕು ಅನ್ನೋದನ್ನ ನನ್ನ ಒತ್ತಾಯ. ಯಾಕಂದ್ರೆ ಇಟ್ಸ್ ಎ ಕರಪ್ಟ್ ಗವರ್ಮೆಂಟ್, ದೇರ್ ಇಸ್ ಎ ಕರಪ್ಟ್ ಮಿನಿಸ್ಟರ್ಸ್. ಹೀಗಾಗಿ ಕ್ರಿಮಿನಲ್ ಆಟಿಟ್ಯೂಡ್ ಇದ್ದಾರೆ. ಮತ್ತೆ ಇದು ಮೊದಲೇ ಸಲ ಏನಲ್ಲ, ನಮ್ಮ ಧ್ರುವನಾರಾಯಣ ಸಾಹೇಬ್ರು ಹೇಳಿದಾಗೆ ಮಂತ್ರಿಗಳಾದವರು ಮುಖ್ಯಮಂತ್ರಿ ಆದರೆ ಜೈಲಿಗೆ ಹೋಗಿ ಬಂದಿ ಪಾರ್ಟಿಯಾಗ, ನಮ್ಮ ಪಾರ್ಟಿಯಾಗ ಯಾರು ಹಂಗೆ ಆಗಿಲ್ಲ. ಬೇರೆ ಬೇರೆ ಕರಪ್ಷನ್ ಚಾರ್ಜ್ ಮೇಲೆ ಹೋಗಿಲ್ಲ, ಹೋಗಿರ್ಬೋದು ಯಾರು ಹೋಗಿದ್ರು, ಬೇರೆ ಬೇರೆ ಕಾರಣಕ್ಕಾಗಿ ವೈಯಕ್ತಿಕ ಕರಪ್ಷನ್ ಇದ್ರ ಮೇಲೆ ಹೋಗಿಲ್ಲ. ಹೀಗಾಗಿ ಇವತ್ತು ಏನು ಹಿಂದೆ ಮಿನಿಸ್ಟರ್ಗಳು ಇದ್ದಾರೆ ಅವರೆಲ್ಲ ದೇ ಹ್ಯಾವ್ ಎ ಕ್ರಿಮಿನಲ್ ಆಗಿತ್ತು. ಇಲ್ಲಿ ಭ್ರಷ್ಟಾಚಾರ, ಅತ್ಯಾಚಾರ, ಅನಾಚಾರ ಈ ಮೂರು ಮೈ ಮುಗಿಸ್ಕೊಂಡ್ಬಿಟ್ಟಿದ್ರು ಇವರೆಲ್ಲ ಈ ಪಾರ್ಟಿಯಲ್ಲಿ. ಹೀಗಾಗಿ ರೈತಿಕ ಹಕ್ಕಿಲ್ಲ ಇವರು ಆಡಳಿತ ಮಾಡಲಿಕ್ಕೆ. ದೇ ಹ್ಯಾವ್ ನೋ ರೈಟ್ ಅಟ್ ಆಲ್, ನೋ ಬಿಸ್ನೆಸ್ ಅಟ್ ಆಲ್. ದೇ ಶುಡ್ ಕ್ವಿಟ್ ಅಂಡ್ ಗೋ, ಅಂಡ್ ಈಶ್ವರಪ್ಪ ಶುಡ್ ಬಿ ಅರೆಸ್ಟೆಡ್ ವಿದ್ ಇನ್ ಕಪಲ್ ಆಫ್ ಅವರ್ಸ್. ಇಲ್ಲದಿದ್ರೆ ಅನ್ನುವಂತ ಒಬ್ಬ ವಿಶ್ವ ಹಿಂದೂ ಪರಿಷತ್ಗೆ ಸೇರಿದಂತ ವ್ಯಕ್ತಿಗೆ 25 ಲಕ್ಷ ರೂಪಾಯಿ ಚೆಕ್ ಅನ್ನ ಕೊಟ್ಟರು. ಈಶ್ವರಪ್ಪ ಒಂದು 10 ಲಕ್ಷ ಕೊಟ್ಟಂಗೆ ಪರ್ಸನಲಿ. ಈಶ್ವರಪ್ಪ ಯಾಕೆ ಕೊಟ್ರು ಅಂದ್ರೆ ಇವರು ಜಾತಿ ಮತ ಬಂದದ ಮೇಲೆ ರಾಜಕಾರಣ ಮಾಡ್ಬೇಕಂತ, ಧರ್ಮದ ಆಧಾರದ ಮೇಲೆ. ಹಂಗಾರೆ ನಾನು ಕ್ವಶನ್ ಮಾಡ್ತೀನಿ, ಸಂತೋಷ್ ಪಾಟೀಲ್ ವಿಶ್ವ ಹಿಂದೂ ಪರಿಷತ್ ಮೆಂಬರ್, ಅವನು ಈಸ್ ಅ ಮೆಂಬರ್ ಆಫ್ ದಿ ವಿಶ್ವ ಹಿಂದೂ ಪರಿಷತ್ ಆಸ್ ವೆಲ್ ಆಸ್ ಎ ಬಿಜೆಪಿ ವರ್ಕರ್. ಆದ್ರೆ ಅಲ್ಲಿ ಈ ಭ್ರಷ್ಟಾಚಾರದ ಆರೋಪ ಅವ್ರು ನೇರವಾಗಿ ಮಂತ್ರಿಗಳ ಮೇಲೆ ಬಂದಿದೆ ಅನ್ನೋದಕ್ಕೆ ಅವರು ಫ್ಯಾಮಿಲಿ ಭೇಟಿ ಮಾಡ್ಲಕ್ಕೆ ಮಾಡ್ತಾ ಇದ್ರೆ ನನಗೆ ಹಿಪೋಕ್ರೇಟ್ಸ್. ಇವರೆಲ್ಲ ಮನುಷ್ಯರ, ಇವರೆಲ್ಲ ಹೋಗಿ ಅವ್ರಿಗೆ ಕನಿಷ್ಠ ಪಕ್ಷ ಸಾಂತ್ವನ ಹೇಳೋದಷ್ಟೇ ಅಲ್ಲ, ಅವ್ರಿಗೆ 4 ಕೋಟಿ 12 ಲಕ್ಷ ರೂಪಾಯಿ ಬಿಲ್ ಪೇಮೆಂಟ್ ಮಾಡ್ಬೇಕು. ವರ್ಕ್ ಸರಿ ಇದೆಲ್ಲ ನೋಡ್ಕೊಳ್ಳಿ, ನಾ ವರ್ಕ್ ಸರಿ ಇಲ್ಲ ಕೊಡ್ಬೇಕು ಕೊಡಿ ಅಂತ ನಾನು ಹೇಳಲ್ಲ. ಇಫ್ ದ ವರ್ಕ್ ಇಸ್ ಗುಡ್, ಇಫ್ ದ ವರ್ಕ್ ಇಸ್ ಕ್ಯಾರಿಡ್ ಔಟ್ ಆಸ್ ಫರ್ ದ ನಾಮ್, ತ್ವರಿತವಾಗಿ ಅವ್ರಿಗೆ ಹಣ ಕೊಡಬೇಕು. ಮತ್ತು ಪರಿಹಾರ 1 ಕೋಟಿ ಕೊಡ್ತಾರೋ 50 ಲಕ್ಷ ಕೊಡ್ತಾರೋ ಎಷ್ಟಾದ್ರು ಕೊಡಲಿ, ಮತ್ತು ಹೆಣ್ಮಗಳಿಗೆ ಒಂದು ನೌಕರಿಯನ್ನು ಕೊಟ್ಟರೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಇದು ಮಾನವೀಯತೆ ಕೆಲಸ ಮತ್ತು ಕಾನೂನಿನ ಕೆಲಸ ಎರಡೂ ಆಗಬೇಕು. ಆ್ಯಂಡ್ ಇಮಿಡಿಯೇಟ್ಲಿ ಹೋಮ್ ಡಿಪಾರ್ಟ್ಮೆಂಟ್ ಹ್ಯಾಸ್ ಟು ಅರೆಸ್ಟ್ ದಿ ಈಶ್ವರಪ್ಪ ಆ್ಯಂಡ್ ಟೇಕ್ ಆ್ಯಕ್ಷನ್. ಆ್ಯಂಡ್ ಗವರ್ನರ್ ಅವ್ರಿಗೆ ನಾನು ಬೆಳಕಳಿಯ ಮನವಿ ಮಾಡ್ತೇನೆ, ಕೈ ಮುಗಿದು ದಯಮಾಡಿ ಸರ್ಕಾರವನ್ನು ವಜಾ ಮಾಡಿ, ಬರೀ ಸರ್ಕಾರವನ್ನೇ ವಜಾ ಮಾಡಿ ಅಂತ ಕೇಳ್ತಾರೆ. ನಮಸ್ಕಾರ, ಧನ್ಯವಾದ. ಈಗಾಗಲೇ ಭಾಳಷ್ಟು ನಾವು ಟಿವಿ ಮುಖಾಂತರ ನೋಡ್ತಾ ಇದ್ವಿ, ನೈತಿಕ ಹೊಣೆಯನ್ನ ಹೊತ್ತು ಈಶ್ವರಪ್ಪನವರು ರಾಜೀನಾಮೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಮಗೆ 3ನೇ ದಿನವನ್ನು ಘಟಿಸಿ 4ನೇ ದಿನದಲ್ಲಿ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಏನಿದು ನೈತಿಕ ಹೊಣೆ, ಇವತ್ತು ರಾಜೀನಾಮೆ ಕೊಡ್ತಾ ಇದ್ದಾರೆ ಅಥವಾ ಯಾರಾದರೂ ಒತ್ತಡಕ್ಕೆ ಇವತ್ತು ರಾಜೀನಾಮೆ ಕೊಡ್ತಾರೆ ಅಂತಕ್ಕಂಥ ನೋಡ್ಬೇಕಾಗಿದೆ. ಸ್ವಾಮಿ, ನಿಮ್ಮಲ್ಲಿ ನೈತಿಕತೆ ಏನಾದರೂ ಇದ್ರೆ ಈಶ್ವರಪ್ಪನವರಿಗೆ ನೀವು ತಕ್ಷಣವೇ ರಾಜೀನಾಮೆ ಕೊಡಬೇಕಂತೆ ಯಾವಾಗ ನಮ್ಮ ಪಕ್ಷದ ವತಿಯಿಂದ ನಮ್ಮ ಸುರ್ಜೀವಾಲ ಅವರು ಹೇಳಿದ ತಕ್ಷಣ ಏನು ಈ ವಿಷ ಕುಡಿದ ವ್ಯಕ್ತಿ ಇವತ್ತು ನಮ್ಮ ವಾಟ್ಸಪ್ ಮುಖಾಂತರ ಏನು ಮೆಸೇಜ್ ಅನ್ನು ಕಳಿಸಿದಾನೆ, ಆ ಮೆಸೇಜ್ ಬಂದ ಕೂಡಲೇ ನೀವು ರಾಜೀನಾಮೆ ಕೊಟ್ಟಿದ್ರೆ ನೈತಿಕ ಹೊಣೆ ಅಂತ ರಾಜೀನಾಮೆ ಅಂತ ಹೇಳ್ಬೇಕಾಗ್ತಿತ್ತು. ಆದರೆ ನಿನ್ನೆ ಒಂದು ಮಾತಾಡ್ತಿದ್ದೀರಿ, ಇವತ್ತು ಒಂದು ಮಾತಾಡ್ತಾ ಇದ್ದೀರಿ, ನಾನು 3 ದಿನವರೆಗೂ ಮಾತಾಡಲ್ಲ ಅಂತ ಹೇಳಿ ಏನನ್ನು ಹೇಳಲ್ಲ ಅಂತೇಳಿ ನಿನ್ನೆ ಸಾಯಂಕಾಲ ನಾನು ರಾಜೀನಾಮೆ ಕೊಡಲಿಕ್ಕೆ ಸದ್ಯ ಸಿದ್ಧ ಇದ್ದೀನಿ ಅಂತಕ್ಕಂಥ ಮಾತಾಡ್ತೀರಿ. ಯಾವ ನೈತಿಕತೆ ನಿಮ್ಮಲ್ಲಿದೆ? ಆ ನೈತಿಕತೆಯನ್ನು ಕಳ್ಕೊಂಡಿರ್ತಕ್ಕಂಥ ಸರ್ಕಾರ ಭ್ರಷ್ಟ ಸರ್ಕಾರ, ಲಂಚ ಮಂಚ ಸರ್ಕಾರ ಇವತ್ತು ಬಿಜೆಪಿ ಸರ್ಕಾರ ಅಂತ ಹೇಳ್ಬೇಕಾಗುತ್ತೆ. ಮೇಲಿಂದ ಹೇಳ್ತಿದ್ದಾರೆ ನಾ ಕಿಸಿ ಕೂತ ಗಾನೆ ನೈದುಗ ಮೈ ಖುದ್ ನೈ ಖಾವಂಗ, ಮಗರ್ ಇಲ್ಲಿ ಏನಾಗ್ತಾ ಇದೆ ನರೇಂದ್ರ ಮೋದಿಯವರೇ, ಈ ರಾಜ್ಯದಲ್ಲಿ ಬೊಕ್ಕಸವನ್ನ ಲೂಟಿ ಹೊಡಿತಕ್ಕಂಥ ಪರಿಸ್ಥಿತಿ ನೋಡ್ತಾ ಇದ್ದೀವಿ. ಎಲ್ಲ ಮಂತ್ರಿ ವರ್ಗ ಏನು ಹೇಳ್ತಾ ಇದ್ರು ಮೊನ್ನೆ ಬೊಮ್ಮಾಯಿ ಅವರು ನನ್ನ ಮೇಲೆ ಯಾಕೆ ಸಿದ್ದರಾಮಯ್ಯ ಆಪಾದನೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಸ್ವಾಮಿ, ಇಡೀ ನಿಮ್ಮ ಕ್ಯಾಬಿನೆಟ್ಟೇ ಭ್ರಷ್ಟ ಆದಾಗ ನಿಮ್ಮ ಮೇಲೆ ಆಪಾದನೆ ಬರಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀರಿ? ಇವತ್ತು ನರೇಂದ್ರ ಮೋದಿ ಹೇಳ್ತಾ ಇದ್ದಾರೆ ನಾನು ಯಾರಿಗೂ ತಿನ್ನಲಿಕ್ಕೆ ಕೊಟ್ಟಿಲ್ಲ, ಆದರೆ ಒಂದು ರಾಜ್ಯದಲ್ಲಿ ಇಡೀ ಇವತ್ತು ಭ್ರಷ್ಟ ವ್ಯವಸ್ಥೆನೇ ಹಾಳಾಗಿ ಹೋಗಿದೆ.
ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಭ್ರಷ್ಟ ವ್ಯವಸ್ಥೆಗೆ ಕಾರಣಕರ್ತರು ಯಾರಾದ್ರೂ ಇದ್ರೆ ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಮತ್ತು ರಾಜ್ಯದಲ್ಲಿ ಆಡಳಿತ ಮಾಡತಕ್ಕಂಥ ಸರ್ಕಾರ ಅಂತ ಹೇಳ್ಬೇಕಾಗುತ್ತೆ. ಇವತ್ತೇನು ಈ ಜನಪರವಾಗಿರ್ತಕ್ಕಂಥ ಸರ್ಕಾರ ಅಂತ ಹೇಳ್ಕೊಳ್ತಾ ಹೋಗ್ತಾ ಇದ್ದಾರೆ, ಇದು ಜನವಿರೋಧಿ ನೈತಿಕ ಮಟ್ಟವನ್ನು ಕಳೆದುಕೊಂಡಿರ್ತಕ್ಕಂಥ ಪಕ್ಷ ಅಂತ ಹೇಳಬೇಕಾಗುತ್ತೆ. ತಕ್ಷಣ ಏನು ನಮ್ಮೆಲ್ಲರ ಬೇಡಿಕೆಯಂತೆ ಇವತ್ತು ರಾಜೀನಾಮೆ ಕೊಡಬಹುದು, ಆದರೆ ನಮ್ಮ ಒಂದು ಬೇಡಿಕೆ ಇರತಕ್ಕಂಥದ್ದು ಅವರನ್ನು ತಕ್ಷಣ ಬಂಧಿಸಬೇಕು, ಅವರಿಗೆ ಲಂಚದ ಹಗರಣದಲ್ಲಿ ಸಿಲುಕಿಸಬೇಕು ಮತ್ತು ಅವರ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸಬೇಕಾಗಿರ್ತಕ್ಕಂಥ ಕರ್ತವ್ಯ ಇವತ್ತು ಸರ್ಕಾರದ್ದಾಗಿದೆ ಎಂಬ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮನವಿ. ಸತ್ಯಕ್ಕೆ ದೂರವಾದಂಥ ಆರೋಪ ಮಾಡಬೇಕಾಗುತ್ತೆ, ಅದಕ್ಕೇನಾದರೂ ಒಂದು ಎವಿಡೆನ್ಸ್ ಇದೆ. ಯಾವುದೇ ಒಂದು ಸತ್ಯಾಸತ್ಯತೆಯನ್ನು ತಿಳ್ಕೊಂಡೇ ಆರೋಪವನ್ನು ನಿರಾಧಾರವಾಗಿ ಮಾನ್ಯ ಮುಖ್ಯಮಂತ್ರಿ ಪಾಟೀಲ್ ಅವರಲ್ಲಿ ಇಲ್ಲೇ ಅವರೇ ಸ್ಟೇಟ್ಮೆಂಟ್ ಮಾಡಿದ್ದರು. ಯಡಿಯೂರಪ್ಪನವ್ರ ಮೇಲೆ, ವಿಜಯೇಂದ್ರ ಅವ್ರ ಮೇಲೆ ಅವರೇ ನೇರವಾಗಿ ಆರೋಪ ಮಾಡಿದ್ದರು. ಇವತ್ತು ವಿಶೇಷವಾಗಿ ಪಕ್ಷಾತೀತವಾಗಿ ಕಾಂಟ್ರಾಕ್ಟ್ ಸಂಘದ ಅಧ್ಯಕ್ಷರು ಕೆಂಪಣ್ಣ ಅವರು ನೇರವಾಗಿ ಪ್ರಧಾನಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಅವರು ಯಾವುದೇ ಪಕ್ಷಕ್ಕೆ ಸೇರಿದಂಥ ವಿರೋಧಿ ಅಲ್ಲ, ನೇರವಾಗಿ ಪ್ರಧಾನಮಂತ್ರಿಗಳಿಗೆ ಬೇಸಿಗೆ ಪತ್ರ ಬಂದು ಕರ್ನಾಟಕದಲ್ಲಿ ಹಿಂಸಾಚಾರ ನಡೆಯುತ್ತಿದೆ, ಇದಕ್ಕೆ ಕಡಿವಾಣ ಹಾಕಿಯ ಮೇಲೆ ಪತ್ರ ಬರೋದು. ಅವ್ರು ಹೇಳ್ತಾರೆ ಪಾರ್ಟಿ ವಿತ್ ಡಿಫರೆನ್ಸ್, ನಾವು ಹಿಂದುತ್ವ, ನಾವು ಶ್ರೀರಾಮಚಂದ್ರನ ವಂಶದವರು ಅವತಾರ ಅಂತ ಹೇಳ್ತಾರೆ. ನೀವೇ ತಿಳಿಸಿದ ಅವರ ಭಾಷಾ ಪ್ರಯೋಗ ಏನಿದೆ, ನಿಜವಾಗ್ಲೂ ಕೂಡ ಅವ್ರಿಗೆ ಯಾವುದೇ ಒಂದು ಭಾರತೀಯ ಜನತಾ ಪಕ್ಷದ ನಾಯಕರುಗಳಿದ್ದಾರೆ, ಅವ್ರು ಯಾರಿಗೂ ಕೂಡ ಶಾಸಕರಾಗೋದಕ್ಕಾಗಲಿ ಮಂತ್ರಿಗಳಾಗಿದ್ದಾಗಲಿ ನೈತಿಕತೆ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ ಅವರು. ನಮ್ಮ ಕರ್ನಾಟಕ ರಾಜ್ಯ ನನ್ನ ಮುಂದೆ ಹೇಳಿದಾಗೆ ಒಂದು ಪ್ರಗತಿಪರ ರಾಜ್ಯ ಇದು. ಈ ದೇಶದಲ್ಲಿ ಕರ್ನಾಟಕ ಅಂತಂದರೆ ಭಾಳ ಗೌರವ ಪಡಿಸ್ತಕ್ಕಂಥ ಒಂದು ರಾಜ್ಯ ನಮ್ಮದು, ಅಷ್ಟು ಚೆನ್ನಾಗಿ ಪ್ರಗತಿ ಆಗ್ತಿದೆ. ಆದರೆ ಈ ಒಂದು ಹಿನ್ನೆಲೆಯಿಂದ, ಈ ಮಂತ್ರಿಗಳ ವರ್ತನೆಯಿಂದ, ಭ್ರಷ್ಟಾಚಾರದಿಂದ ಒಂದು ದೊಡ್ಡ ಕಪ್ಪು ಚುಕ್ಕೆ ಬಂದಿದೆ. ಅಂದರೆ ತಾವು ಈಗಾಗಲೇ ಹಲವಾರು ರಾಜ್ಯದ ಮಂತ್ರಿಗಳು, ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಕೋಮು ಬಲತೆಯಿಂದ ಇಲ್ಲಿ ಯಾವುದೇ ರೀತಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳೋಣ ಅಂತ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ಹಲವಾರು ಇಂಡಸ್ಟ್ರೀಸ್ಗಳು ಹೈದರಾಬಾದ್ಗೆ ಹೋಗ್ತಾ ಇದೆ, ಚೆನ್ನೈಗೆ ಹೋಗ್ತಾ ಇದೆ ಮತ್ತು ಬೇರೆ ಬೇರೆ ಗುಜರಾತ್ಗೆ ಇಲ್ಲಿಂದ ಪಲಾಯನ ಆಗ್ತಿದೆ. ಇದರಿಂದ ನಮ್ಮ ರಾಜ್ಯದ ಬೊಕ್ಕಸಕ್ಕೂ ಕೂಡ ಲಾಸ್ ಆಗ್ತಿದೆ ಮತ್ತು ಉದ್ಯೋಗದ ಸಮಸ್ಯೆ ಈಗಾಗಲೇ ಉಲ್ಬಣ ಆಗಿದೆ. ಇನ್ನು ಹೊಸ ಹೊಸ ಕಾರ್ಖಾನೆಗಳು, ಹೊಸ ಹೊಸ ಯೋಜನೆಗಳು ಇಲ್ಲಿ ಬರಲಿಕ್ಕೂ ಕೂಡ ಅಡೆತಡೆ ಆಗುತ್ತೆ. ಹಾಗಾಗಿ ಈಗಾಗಲೇ ರಾಯರೆಡ್ಡಿ ಅವರು ಹೇಳಿದಂಗೆ ಇಡೀ ಸರ್ಕಾರ ಒಂದು ಭ್ರಷ್ಟ ಸರ್ಕಾರ. ಈ ಭ್ರಷ್ಟ ಸರ್ಕಾರ ಹೋಗೋದು ಹೋಗೋವರೆಗೂ ಕೂಡ ಕರ್ನಾಟಕ ರಾಜ್ಯಕ್ಕೆ ಸಿಗೋದಿಲ್ಲ. ಹಾಗಾಗಿ ಕೂಡಲೇ ರಾಜ್ಯಪಾಲರು ಈ ಭ್ರಷ್ಟ ಸರ್ಕಾರ ಮತ್ತೊಮ್ಮೆ ನಾನು ಕೂಡ ಮಹಾನವೀನಿ ಅನ್ನೋ ಮಾತನ್ನು ಹೇಳ್ತಾನೆ. ಹಾಗಾಗಿ ಇಲ್ಲಿ ಮಾನ್ಯ ಯತ್ನಾಳವರ ಹೇಳಿಕೆ ಆಗಲಿ, ರಮೇಶ್ ಜಾರಕಿಹೊಳಿ ಹೇಳಿಕೆ ಆಗಲಿ, ಯಾವುದೇ ಸತ್ಯಕ್ಕೆ ದೂರವಾದಂಥ ಆರೋಪವನ್ನು ಅವರು ಮಾಡ್ತಾ ಇದ್ದಾರೆ. ಸರ್, ಈಗ ಬಿಜೆಪಿ ಅಧಿಕೃತ ಫೇಸ್ಬುಕ್ ಪೇಜಲ್ಲಿ ಬರೆದಿರೋದು ಏನಂದ್ರೆ, ಡಿ ಕೆ ಶಿವಕುಮಾರ್ ಅವರು ಇಂಡೈರೆಕ್ಟ್ ಆಗಿ ಮಹಾನಾಯಕ ಅಂತ, ಮಹಾನಾಯಕಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಅವರಿಬ್ರು ಷಡ್ಯಂತ್ರ ಇದೆ, ಉಡುಪಿನಲ್ಲಿ ಯಾಕೆ ಸತ್ರು, ಹಿಜಾಬ್ ಗಲಾಟೆ ಉಡುಪಿನಲ್ಲಿ ಯಾಕೆ ಸ್ಟಾರ್ಟ್ ಆಯ್ತು ಅನ್ನೋ ಪ್ರಶ್ನೆಗಳನ್ನು ಎತ್ತಿದ್ದಾರೆ ಸರ್. ಬಿಜೆಪಿ ಎವಿಡೆನ್ಸ್ ಏನಿದೆ ಇದರಲ್ಲಿ, ಸಾಕ್ಷಿ ಏನಿದೆ, ಯಾರ ಮೇಲಾದ್ರೂ ಆರೋಪ ಹೊರಿಸ್ಬೇಕಾದ್ರೆ ಸಾಕ್ಷಿಗಳು ಬೇಕು. ಈಗ ಈಶ್ವರಪ್ಪನವ್ರನ್ನೇನೆ ನೇರವಾಗಿ ಆರೋಪ ಮಾಡಬೇಕಾದ್ರೆ ಸಂತೋಷ್ ಪಾಟೀಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಜೊತೆಗೆ ಕರ್ನಾಟಕ ರಾಜ್ಯ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಏನಿದ್ದಾರೆ ಕೆಂಪಣ್ಣ, ಅವರು ನೇರವಾಗಿ ಪತ್ರವನ್ನು ಬರೆದಿದ್ದಾರೆ, ಆರೋಪ ಮಾಡಿದ್ದಾರೆ. ಮತ್ತೆ ಇನ್ನು ಮುಂದೆ ಹಲವಾರು ಇಲಾಖೆಗಳು ಭ್ರಷ್ಟಾಚಾರ ಮಾಡಿದ್ದಾರೆ, ಅದರ ಬಗ್ಗೆ ನಾನು ಪುರಾವೆಗಳನ್ನು ಸದ್ಯದಲ್ಲೇ ಒದಗಿಸ್ತೀನಿ ಅನ್ನೋ ಮಾತನ್ನು ಕಾಂಟ್ರಾಕ್ಟರ್ ಸಂಘದ ಅಧ್ಯಕ್ಷರೇ ಹೇಳಿದ್ದಾರೆ. ಇದಕ್ಕಿಂತ ನಿದರ್ಶನ ಇನ್ನೇನು ಬೇಕು?